ಹಲೋ ವ್ಯೂವರ್ಸ್, kcyclopoints ಇವತ್ತಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ ಈ ವಿಡಿಯೋನ ತುಂಬ ತಡ ಮಾಡದೆ ಇವಾಗಲೇ ಶುರು ಮಾಡ್ತಾ ಇದ್ದೇನೆ. ಇದೊಂದು ಪ್ರಾಡಕ್ಟ್. ನಾನು ಈ ಪ್ರಾಡಕ್ಟನ್ನು ಪರಿಚಯ ಮಾಡೋಕ್ಕೋಸ್ಕರ ಇವತ್ತು ಬಂದಿರುವಂಥದ್ದು. ಸೈಕ್ಲಿಂಗಲ್ಲಿ 1.5 ವರ್ಷ ಕಳೆದ ಮೇಲೆ ಈ ಪ್ರಾಡಕ್ಟ್ ಆಲ್ಮೋಸ್ಟ್ ಎಲ್ಲರಿಗೆ ಯೂಸ್ ಆಗುತ್ತೆ. ಯಾಕೆ ಇದನ್ನು ಯೂಸ್ ಮಾಡಬೇಕು ಅಂತಂದರೆ, ನಮ್ಮ ಚೈನ್ ಎಳ್ಕೊಂಡಿದ ಅಂತೇಳಿ ತಿಳ್ಕೊಳ್ಳೋಕ್ಕೋಸ್ಕರ ಈ ಪ್ರಾಡಕ್ಟ್ ಬೇಕು. ಇದು ಆಲ್ಮೋಸ್ಟ್ ಶಾಪಲ್ಲೆಲ್ಲ ಸಿಗೋದಿಲ್ಲ. ನಾನು ಅದಕ್ಕೆ ಆನ್ಲೈನಿಂದ ಆರ್ಡರ್ ಮಾಡಿ ತರಿಸಿದ್ದು. ತುಂಬ ವೆಯ್ಟ್ ಮಾಡಿದ್ದೀನಿ. ಹಾಗೆ ಮೊದಲಿಗೆ ಈ ಪ್ರಾಡಕ್ಟ್ ಏನು ಅಂತೇಳಿ ಓಪನ್ ಮಾಡಿಬಿಟ್ಟು ನೋಡೋಣ. ವಾವ್, ತುಂಬ ಐಟಮ್ಗಳಿದೆ ಇದರೊಳಗಡೆ. ನೋಡಿ, ಜೆಲ್ ಪ್ಯಾಡ್ ಇದೆ. ಏನಕ್ಕೆ ಇದನ್ನು ಕೊಟ್ಟಿದ್ದಾರೆ ಅಂತೇಳಿ ಅರ್ಥ ಆಗಲಿಲ್ಲ. ನಾನು ಪರ್ಚೇಸ್ ಮಾಡಿರುವ ಉದ್ದೇಶ ಬೇರೆಯೇ ಆಗಿತ್ತು. ನೋಡಿ, ನಮ್ಮ ಪ್ರಾಡಕ್ಟ್ ಇದಾಗಿದೆ. ಎಸ್, ಇದು ನಮ್ಮ ಇವತ್ತಿನ ಪ್ರಾಡಕ್ಟ್. ಸೈಕಲ್ ಚೈನ್ ಯಾವ ಥರ ಎಳ್ಕೊಂಡಿದೆ ಅಂತೇಳಿ ಚೆಕ್ ಮಾಡುವಂಥ ಕ್ಯಾಟಲಾಗ್ ಇಲ್ಲಿದೆ. ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಇದನ್ನು ಹೀಗೆ ತೋರಿಸುವುದಲ್ಲದೆ ನಾನು ಫೋಟೋದಲ್ಲಿ ಕೂಡ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ ನೀವು ಚೆನ್ನಾಗಿ. ನೋಡಿ, ತುಂಬ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಇದರೊಳಗೆ ಮತ್ತು ಇದೆ ನೋಡಿ. ಎಸ್, ಇದು ಪ್ರಾಡಕ್ಟ್. ಇದು ಕ್ಯಾಲ್ಕುಲೇಷನಲ್ಲಿ ಕ್ರಿಯೇಟ್ ಮಾಡಿರುವಂಥದ್ದು. ಇದು ಪ್ಲಾಸ್ಟಿಕ್ ಅನಿಸುತ್ತೆ, ಸ್ಕೇಲ್ ಟೈಪ್ ಇದೆ. ನಾವು ಚಿಕ್ಕ ಕ್ಲಾಸಲ್ಲೆಲ್ಲ ಯೂಸ್ ಮಾಡ್ತಾ ಇರುವಂಥ ಸ್ಕೇಲ್ ಇದೆಯಲ್ಲ, ಆ ಥರ ಅದು ಬೆಂಡ್ ಆಗುತ್ತೆ ನೋಡಿ. ಈ ಥರ ಪ್ಲಾಸ್ಟಿಕ್ ಫೈಬರ್ ಏನು, ಕ್ಯಾಥ್ರಾನ್ ಮೇಡ್ ಇನ್ ಇಂಡಿಯಾ ಅಂತೇಳಿ ಇದೆ ಇದರಲ್ಲಿ. ಇದು ಸೈಕಲ್ ಚೈನ್ ಎಳ್ಕೊಂಡಿದ ಅಂತೇಳಿ ಚೆಕ್ ಮಾಡೋಕ್ಕೋಸ್ಕರ ಯೂಸ್ ಮಾಡುವಂಥ ಒಂದು ಟೂಲ್ ಇದು. ನಾನು ಸೈಕಲ್ ಇಲ್ಲಿ ಇಟ್ಕೊಂಡಿದ್ದು ಯಾಕೆ ಅಂತಂದರೆ, ಇದನ್ನು ನಿಮಗೆ ಚೆಕ್ ಮಾಡಿ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ನಾನು ಈ ಸೈಕಲನ್ನು ಇಲ್ಲಿ ತಂದು ಇಟ್ಟಿರುವಂಥದ್ದು. ಇದನ್ನು ಡೀಟೇಲ್ ಆಗಿ ಯಾವ ಥರ ಚೆಕ್ ಮಾಡೋದು ಅಂತೇಳಿ ನಾನು ನಿಮಗೆ ಹೇಳಿಕೊಡ್ತೇನೆ. ಈ ವಿಷಯನ ನಾನು ಇವಾಗ ಅಂದರೆ ನನಗೆ ಆಲ್ಮೋಸ್ಟ್ 2 ಇಯರ್ ಆಗ್ತಾ ಬಂತು ನನ್ನ ಸೈಕಲ್ ಪರ್ಚೇಸ್ ಮಾಡಿ. ನಾನು ರೈಡ್ ಎಲ್ಲ ಸುಮಾರು ಒಂದು 6-7 ಸಾವಿರ ಕಿಲೋಮೀಟರ್ ಎಲ್ಲ ರೈಡ್ ಮಾಡಿದ್ದೇನೆ. ಅದರ ನಂತರ ನಾನು ಇದು ಬೇಕು ಅಂತೇಳಿ ಪರ್ಚೇಸ್ ಮಾಡಿದ್ದು. ಯಾಕೆ ಅಂತಂದರೆ, ನನ್ನ ಸೈಕಲ್ನ ಚೈನ್ ಚೇಂಜ್ ಮಾಡೋಕೆ ಆಯ್ತಾ ಅಂತೇಳಿ ಚೆಕ್ ಮಾಡೋಕ್ಕೋಸ್ಕರ ನನಗೆ ಈ ಟೂಲ್ ಬೇಕು. ಇಲ್ಲ ಶಾಪಲ್ಲಿ ಹೋದರೆ 1 ತಿಂಗಳಾಗಿ ನೀವು 1 ತಿಂಗಳು ರೈಡ್ ಮಾಡಿದ ಮೇಲೆ ಕೂಡ ನೀವು ಶಾಪಲ್ಲಿ ಹೋಗಿ ಕೇಳಿದರೆ ಅವ್ರು ಹೇಳ್ತಾರೆ, ಇದು ಚೇಂಜ್ ಮಾಡೋಕ್ಕಾಯ್ತು, ಚೈನ್ ಚೇಂಜ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ನಮಗೇನೆ ಕನ್ಫರ್ಮ್ ಮಾಡೋಕ್ಕೋಸ್ಕರ ಇಂಥ ಒಂದು ಟೂಲ್ ಇದ್ದರೆ ನೀವು ಪರ್ಚೇಸ್ ಮಾಡಬೇಕು ಅಂತಲೇ ಇಲ್ಲ. ಇಂಥ ಒಂದು ಟೂಲ್ ಯಾರಲ್ಲಿ ಆದರೂ ನಿಮ್ಮ ಗ್ರೂಪಲ್ಲಿ ಒಬ್ಬರಲ್ಲಿದ್ದರೆ ಸಾಕು. ಈ ಕ್ಯಾಟ್ಲಾಗಲ್ಲಿ ಏನಿದೆ ಅಂತೇಳಿ ನಾನು ಹೇಳ್ತೀನಿ ನೋಡಿ. ಫಸ್ಟಿಗೆ ಇದರಲ್ಲಿ ನೋ ವೇರ್ ನ್ಯೂ ಚೈನ್ ಅಂತೇಳಿದೆ. ಅಂದರೆ ನ್ಯೂ ಚೈನ್ನ ಅಗತ್ಯ ಇಲ್ಲ ಅಂತೇಳಿ. ನೀವು ಪಿಕ್ಚರಲ್ಲಿ ಯಾವ ಥರ ಇದೆ ಅಂತೇಳಿ ನೋಡ್ಕೊಳ್ಳಿ. ಈ 75 ಏನಿದೆ ಅದು ಕೆಳಗಡೆ ಮಾಡಿಕೊಂಡು ಚೈನ್ ಮೇಲೆ ಇಟ್ಟಾಗ ಫಸ್ಟಿಗೆ ಈ ಪೋರ್ಷನನ್ನು ಚೈನಿಗೆ ಇಟ್ಕೊಳ್ಬೇಕು. ಈ 2 ಟಿಪ್ ಏನಿದೆ ಇದನ್ನು ಚೈನಿಗೆ ಇಟ್ಕೊಂಡು ಆನಂತರ ಈ 75 ಏನು ಬರೆದಿದೆ ಇದರಲ್ಲಿ ಅದನ್ನು ಚೈನಿಗೆ ಪ್ರೆಸ್ ಮಾಡಿದಾಗ ಪಿಕ್ಚರಲ್ಲಿ ಯಾವ ಥರ ಕಾಣುತ್ತೆ ನೋಡಿ, ಆ ಥರ ಕಾಣಬೇಕು. ನಾನು ಇದನ್ನು ಚೈನಲ್ಲಿ ಇಟ್ಟು ನನ್ನ ಚೈನ್ ಚೇಂಜ್ ಮಾಡೋಕ್ಕಾಯ್ತಾ ಅಂತೇಳಿ ಚೆಕ್ ಮಾಡಿಕೊಂಡು ನಿಮಗೆ ಹೇಳ್ತೇನೆ. ಹಾಗೆ ನ್ಯೂ ಚೈನ್ ಯಾವ ಥರ ಇರುತ್ತೆ ಅಂತೇಳಿ ಅದರ ಎಕ್ಸ್ಪ್ಲನೇಷನ್ ಕೂಡ ಮಾಡ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಸೆಕೆಂಡ್ ಪಿಕ್ಚರಲ್ಲಿ ಏನಿದೆ ಅಂತಂದರೆ, ರನ್ನಿಂಗ್ ಮಾಡ್ಬೋದು ಅಂತ. ಈ 75 ಇರುವಂಥ ಈ ಟಿಪ್ ಏನಿದೆ ಇದು 50 ಒಳಗಡೆ ಹೋದರೆ, 50% ಒಳಗಡೆ ಹೋದರೆ ನಿಮಗೆ ಆ ಚೈನಲ್ಲಿ ರನ್ ಮಾಡ್ಬೋದು ಅಂತೇಳಿ ಅರ್ಥ. ಹಾಗೆ ಈ 1 ಏನಿದೆ 1.0 ಅಂದರೆ ಉಲ್ಟಾ ಈ ಥರ ಇಟ್ಕೊಂಡ್ರೆ, ನಾವು ಆವಾಗ ಈ ಥರ ಇಟ್ಕೊಂಡು ಚೆಕ್ ಮಾಡಿರುವಂಥದ್ದು. ಹಾಗೆ ಈ ಥರ ಇಟ್ಕೊಂಡ್ರೆ ಇಲ್ಲಿ 1 ಇರುತ್ತೆ. ಇದರ ಡಿಸ್ಟೆನ್ಸ್ ಸ್ವಲ್ಪ ಒಳಗಡೆ ಇರುತ್ತೆ ಏನೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಇಟ್ಕೊಂಡು ಈ ಥರ ಇಲ್ಲಿ ಚೈನ್ ಇಟ್ಕೊಂಡ್ರೆ ಈ ಪಿಕ್ಚರಲ್ಲಿ ನೋಡಿ ಥರ ಫುಲ್ ಒಳಗಡೆ ಹೋಯಿತು ಅಂತೇಳಿ ಅಂದರೆ ನೀಡ್ ಟು ಬಿ ಚೇಂಜ್, ಚೈನನ್ನು ಚೇಂಜ್ ಮಾಡ್ಕೋಬೇಕು ಅಂತೇಳಿ ಅರ್ಥ. ನೋಡಿ, ನಾನಿವಾಗ ನನ್ನ ಸೈಕಲ್ನ ಚೈನ್ ಚೇಂಜ್ ಮಾಡೋಕ್ಕಾಯ್ತು ಅಂತೇಳಿ ಚೆಕ್ ಮಾಡಿ ಹೇಳ್ತೀನಿ ನೋಡಿ. ನಾನು ಇವಾಗ ರೈಡ್ ಹೋಗೋದೇ ತುಂಬ ದಿನ ಆಯಿತು. ಸೈಕಲ್ ಚೈನ್ ಕ್ಲೀನ್ ಮಾಡಿಲ್ಲ, ಸ್ವಲ್ಪ ಕ್ಷಮಿಸಬೇಕು. ನೋಡಿ, ಈ ಟಿಪ್ಪನ್ನು ಇಲ್ಲಿ ಇಟ್ಕೊಂಡು ಫಸ್ಟಿಗೆ 75 ಅನ್ನು ಚೆಕ್ ಮಾಡೋಣ. ಈ ಟಿಪ್ಪನ್ನು ಇಲ್ಲಿ ಇಟ್ಕೊಂಡು ಇದನ್ನು ಹೀಗೆ ಪಾಸ್ ಮಾಡಿದಾಗ ನೋಡಿ ಇದು ಕಂಪ್ಲೀಟಾಗಿ ಒಳಗಡೆ ಹೋಗುತ್ತೆ. ನನ್ನ ಸೈಕಲ್ನ ಚೈನ್ ಇವಾಗ ಚೇಂಜ್ ಮಾಡೋಕ್ಕಾಯಿತು. ಇದು ಆಲ್ಮೋಸ್ಟ್ 6000 ಕಿಲೋಮೀಟರ್ ರನ್ ಆಯಿತು. ನಾನು ಆಗಲೇ ಹೇಳಿದ್ದೀನಿ ನಿಮ್ಮ ಹತ್ರ.
ಇದು ಯಾವ ಥರ ಇಟ್ರೂ ಇದು ಒಳಗಡೆ ಹೋಗುತ್ತೆ ನೋಡಿ. ಈ ಥರ ಇದ್ದರೆ ನಮ್ಮ ಸೈಕಲ್ನ ಚೈನ್ ಚೇಂಜ್ ಮಾಡೋಕ್ಕಾಯ್ತು ಅಂತೇಳಿ. ಇವಾಗ ನಾವೊಂದು ಹೊಸ ಚೈನ್ ಇದೆ ನನ್ನ ಹತ್ರ, ನಾನು ಪರ್ಚೇಸ್ ಮಾಡಿಟ್ಟಿದ್ದೀನಿ ಆವತ್ತು ನಿಮ್ಮಲ್ಲಿ ಹೇಳಿರುವಂಥ ಚೈನ್. ಆ ಚೈನ್ ಬಗ್ಗೆ, ಆ ಚೈನ್ ಹೇಗಿದೆ ಅಂತೇಳಿ ನೋಡೋಣ. ಇವಾಗ ನೋಡಿ, ನಾನಿದಿಲ್ಲಿ ಬಿಡಿಸಿ ಇಟ್ಟಿರುವಂಥದ್ದು ಹೊಸ ಚೈನ್. ನಾನಿದು ನನ್ನ ಸೈಕಲ್ಗೋಸ್ಕರ ಪರ್ಚೇಸ್ ಮಾಡಿರುವಂಥದ್ದು. ಇದನ್ನು ಈ 75 ಈ ಥರ ಚೆಕ್ ಮಾಡಿದಾಗ ಏನಾಗುತ್ತೆ ಅಂತೇಳಿ ನೋಡೋಣ. ನೋಡಿ, ಇದು ಒಳಗಡೆ ಹೋಗ್ತಾ ಇಲ್ಲ, ಕಾಣ್ತಾ ಇದೆಯಾ? ಇದು ಒಳಗಡೆ ಹೋಗ್ತಾ ಇಲ್ಲ ಅಂದರೆ ನಾವು ಇಲ್ಲಿ ಫಸ್ಟ್ ಏನಿದೆ ಆ ಥರ ಇದೆ. ನ್ಯೂ ಚೈನ್ ಈ ಥರ ಇದೆ, ಕರೆಕ್ಟಾಗಿದೆ ಇದರ ಮೆಜರ್ಮೆಂಟ್. ನೋಡಿ, ಇಲ್ಲಿ 1 ನೋಡೋಣ ಬೇಕಾದರೆ, ಅಲ್ಲೂ ಅದೇ ಥರ ಇದೆ ನೋಡಿ, ಒಳಗಡೆ ಹೋಗ್ತಾ ಇಲ್ಲ. ಇದಿನ್ನು ಸ್ವಲ್ಪ ರನ್ ಆದ ತಕ್ಷಣ ಈ 75 ಏನಿದೆ ಇದು ಸ್ವಲ್ಪ ಒಳಗಡೆ ಹೋಗುತ್ತೆ. ಇದು ಯಾಕಂದರೆ ಇದು ಎಳ್ಕೊಳ್ಳುತ್ತೆ. ಇವಾಗ ಇದು ಹೋಗಲ್ಲ, ಇದು ಇವಾಗ ಹೋಗ್ತಾ ಇಲ್ಲ ನೋಡಿ. ಇಲ್ಲಿ ಇದು ಈ ಥರ ಇದೆ. ಇನ್ನು ಸ್ವಲ್ಪ ರನ್ ಆದಾಗ ಈ ಥರ ಆಗುತ್ತೆ. ಇನ್ನು ತುಂಬ ರನ್ ಆದಾಗ ಈ 1 ಏನಿದೆ ಈ ಸೈಡ್ ಇಲ್ಲಿ ಈ ಥರ ಹೋಗುತ್ತೆ. ಆಗ ನೀಡ್ ಟು ಬಿ ಚೇಂಜ್ ಅಂತೇಳಿ ಈ ಪಿಕ್ಚರಲ್ಲಿ ಯಾವ ಥರ ಇದೆಯೋ ಅದೇ ಥರ ಈ ಕ್ಯಾಲ್ಕುಲೇಷನ್ ಕೂಡ ವರ್ಕ್ ಆಗುತ್ತೆ. ಇನ್ನೊಂದು ಚೈನ್ ನನ್ನಲ್ಲಿದೆ. ಆ ಚೈನನ್ನು ನಾನು ಚೆಕ್ ಮಾಡಿಕೊಂಡು ನಿಮಗೆ ತೋರಿಸ್ತೇನೆ ನೋಡಿ. ನನ್ನ ಇನ್ನೊಂದು ಸೈಕಲ್, ನಾನೊಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ಪರ್ಚೇಸ್ ಮಾಡಿದ್ದೀನಲ್ಲ, ಆ ಸೈಕಲ್ನ ಚೈನನ್ನು ಚೆಕ್ ಮಾಡೋಣ ಯಾವ ಥರ ಇದೆ ಅಂತೇಳಿ ನೋಡೋಣ. ಇಲ್ಲಿ ನೋಡಿ, ನಾನು ಸೆಕೆಂಡ್ ಹ್ಯಾಂಡ್ ಸೈಕಲ್ನ ಚೈನನ್ನು ತಂದಿಟ್ಟಿದ್ದೀನಿ. ಇಲ್ಲಿ 75 ನಾನು ಚೆಕ್ ಮಾಡ್ತಿದ್ದೀನಿ ನೋಡಿ, ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ. ಇದು ಇವಾಗ ನೋಡಿ ಆಲ್ಮೋಸ್ಟ್ ಒಂದು 50% ಒಳಗಡೆ ಹೋಗ್ತಾ ಇದೆ. ಅದು ಕೂಡ ತುಂಬ ಪ್ರೆಷರ್ ಮಾಡಿದರೆ ಮಾತ್ರ ಹೋಗ್ತಾ ಇರುವಂಥದ್ದು. ಇದು ರನ್ ಮಾಡ್ಬೋದು ಅಂತ ಇದರ ಅರ್ಥ. ಇದು ಯಾಕೆ ಈ ಥರ ಆಗ್ತಾ ಇದೆ ಅಂತಂದರೆ, ನಾನು ಸೆಕೆಂಡ್ ಹ್ಯಾಂಡ್ ಸೈಕಲ್ ಪರ್ಚೇಸ್ ಮಾಡಿದರೂ ಕೂಡ ಶಾಪ್ ಅವ್ರ ಹತ್ರ ಹೇಳಿದ್ದೀನಿ ನನಗೆ ಹೊಸ ಚೈನ್ ಹಾಕ್ಕೊಂಡು ಕೊಡಬೇಕು ಅಂತೇಳಿ. ಆದ್ದರಿಂದ ಇದು ಈ ಥರ ನಾನು ಒಂದು ಆಲ್ಮೋಸ್ಟ್ 1.5 ಇಯರ್ ಆಯಿತು ಆ ಸೈಕಲ್ ಯೂಸ್ ಮಾಡ್ತಾ. ನೋಡಿ, ಇದು ಕೂಡ ಒಳಗಡೆ ಹೋಗ್ತಾ ಇಲ್ಲ, ಪ್ರೆಷರ್ ಮಾಡಿದರೂ ಕೂಡ ಹೋಗ್ತಾ ಇಲ್ಲ. ಇದು ರನ್ ಮಾಡ್ಬೋದು ಅಂತೇಳಿ ಇದರ ಅರ್ಥ ನೋಡಿ. ಇದು 50% ಮಾತ್ರ ಒಳಗಡೆ ಹೋಗ್ತಾ ಇದೆ. ಅಂದರೆ ಈ ಪಿಕ್ಚರಲ್ಲಿ ಏನಿದೆ ಇದು ಸೆಕೆಂಡ್. ನಿಮಗೆ ಫಸ್ಟ್ ಪಿಕ್ಚರಲ್ಲಿ ಯಾವ ಥರ ಇದೆ ಈ ಚೈನನ್ನು ಇಟ್ಕೊಂಡು, ಹೊಸ ಚೈನನ್ನು ಇಟ್ಕೊಂಡು ತೋರಿಸಿದ್ದೇನೆ. ಅದೇ ಸೆಕೆಂಡ್ ಪಿಕ್ಚರಲ್ಲಿ ಇವಾಗ ತೋರಿಸ್ತಾ ಇರುವಂಥದ್ದು. ಇದು ಥರ್ಡ್ ಪಿಕ್ಚರಲ್ಲಿ ಏನಿದೆ ನನ್ನ ಆ ಸೈಕಲ್ನ ಚೈನನ್ನು ತೋರಿಸಿದ್ದೀನಿ. ಈ ಒಂದು ಪ್ರಾಡಕ್ಟ್ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಮಗೆ ಇಂಥ ಒಂದು ಆಪ್ಷನ್ ಎಲ್ಲಿ ಸಿಗ್ತಾ ಇಲ್ಲ. ನಮಗೆ ಚೈನನ್ನು ಚೆಕ್ ಮಾಡುವಂಥ ಒಂದು ಆಪ್ಷನ್ ಎಲ್ಲಿ ಸಿಗದ ಕಾರಣ ಇಂಥ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ ಈ ಥರ ಒಂದು ಚೆಕ್ಕಿಂಗ್ ಮಾಡೋದು ಒಳ್ಳೆಯದು. ಒಂದು 1.5 ಇಯರ್ ಆದ ತಕ್ಷಣ ಈ ಥರ ಚೆಕಿಂಗ್ ಮಾಡೋದು ಒಳ್ಳೆಯದು ಅಂತೇಳಿ ನನ್ನೊಂದು ಒಪಿನಿಯನನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದನ್ನು ನೀವು ಕಂಪಲ್ಸರಿಯಾಗಿ ಪರ್ಚೇಸ್ ಮಾಡಲೇಬೇಕು ಅಂತೇಳಿ ನಾನೇನು ಫೋರ್ಸ್ ಮಾಡ್ತಾ ಇಲ್ಲ. ಈ ಪ್ರಾಡಕ್ಟ್ ತುಂಬಾ ಕಾಸ್ಟ್ಲಿ, 2500 4000 ವರೆಗೆಲ್ಲ ಇದೆ. ಇದು ಯಾಕಂದರೆ ಇದು ಕ್ಯಾಲ್ಕುಲೇಷನಲ್ಲಿ ಮಾಡಿರುವಂಥ ಪ್ರಾಡಕ್ಟ್. ಇದು ನನಗೆ ಅಮೆಝಾನಿಂದ ಸಿಕ್ಕಿರುವಂಥದ್ದು. ಆಲ್ಮೋಸ್ಟ್ ಒಂದು 300 ಏನೋ 299 ಆ ರೇಂಜಲ್ಲಿ ಸಿಕ್ಕಿರುವಂಥ ಪ್ರಾಡಕ್ಟ್ ಇದು. ನಿಮ್ಗೆ ತುಂಬ ಚೆನ್ನಾಗಿದೆ. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನಿಮಗೆ ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಹಾಗೆ ಇವತ್ತು ಕೊಟ್ಟಿರುವಂಥ ಈ ವಿಷಯ ನಿಮಗೆ ಲೈಕ್ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋಕ್ಕೆ ಖಂಡಿತವಾಗ್ಲೂ ಮರಿಬೇಡಿ. ಯಾಕಂದರೆ ನಮ್ಮ ಸೈಕಲ್ ಕಮ್ಯುನಿಟಿ ಇಂಪ್ರೂವ್ ಆಗಬೇಕಾದ್ರೆ ಕೆಲವೊಂದು ನಾಲೆಜ್ಗಳು ತುಂಬಾ ಮುಖ್ಯ. ಅದಕ್ಕೆ ಈ ನಾಲೆಜ್ಗಳನ್ನು ಹಂಚ್ಕೊಳ್ತಾ ನಾನು ಚಾನಲ್ ಥ್ರೂ ಆಗಿ ಸೈಕಲ್ ಕಮ್ಯುನಿಟಿಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ಆದಷ್ಟು ನನ್ನ ಕಡೆಯಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಅದಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತೇಳಿ ಅಂದ್ಕೊಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಹಾಗೆ kcyclopoints ನಿಂದ ಹರ್ಷ. ಥ್ಯಾಂಕ್ ಯು ಸೋ ಮಚ್. ಬಾಯ್.